ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಪ್ರಥಮ ಬಾರಿಗೆ ನವಜಾತ ಶಿಶು ಹಾಗೂ ತಾಯಿಯ ಆರೈಕೆಗಾಗಿ 100 ಹಾಸಿಗೆಗಳ ಆಸ್ಪತ್ರೆ ಮಂಜೂರು ಆಗಿದೆ ಎಂದು ಸಂಸದ ಪ್ರಕಾಶ್ ಹುಕ್ಕೇರಿ ತಿಳಿಸಿದರು. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಚಿಕ್ಕೋಡಿ ಪಟ್ಟಣದಲ್ಲಿ ನವಜಾತ ಶಿಶು ಹಾಗೂ ತಾಯಿಯ ಆರೈಕೆಗಾಗಿ 100 ಹಾಸಿಗೆಗಳ ಆಸ್ಪತ್ರೆಯು ಮಂಜೂರಾಗಿದೆ ಎಂದು ಸಂಸದ ಪ್ರಕಾಶ್ ಹುಕ್ಕೇರಿ ತಿಳಿಸಿದರು. ಅವರು ತಮ್ಮ ನಿವಾಸದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಕೇಂದ್ರ ಸರ್ಕಾರದ ಸಹಕಾರದಿಂದ 16.90 ಕೋಟಿ ರೂಪಾಯಿಯಲ್ಲಿ ಮಂಜೂರಾಗಿದ್ದು, ಚಿಕ್ಕೋಡಿಯಲ್ಲಿ ಅದಕ್ಕೆ 5 ಎಕರೆ ಜಾಗ ನೀಡಲಾಗಿದೆ ಎಂದರು. ತಮ್ಮ ಸ್ವಗ್ರಾಮವಾದ ಯಕ್ಸಂಬಾದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನು 30 ಹಾಸಿಗೆಗಳಿಂದ 50 ಹಾಸಿಗೆಗಳಿಗೆ ಮೇಲ್ದರ್ಜೆಗೆ ಏರಿಸಲಾಗಿದ್ದು, 29 ಸಿಬ್ಬಂದಿಯರನ್ನು ನೇಮಿಸಲಾಗಿದೆ ಎಂದರು. ಹಾಗೂ ಯಕ್ಸಂಬಾದಲ್ಲಿ ಮೊದಲ ಬಾರಿಗೆ 2.36 ಕೋಟಿ ರೂಪಾಯಿಯಲ್ಲಿ ಭೂಗತ ಪದ್ಧತಿಯಲ್ಲಿ ಕರೆಂಟ್ ವೈರ್ ಅಳವಡಿಸಿ ಗ್ರಾಮದ ಸುಮಾರು 725 ಮನೆಗಳಿಗೆ ಸರ್ವಿಸ್ ನೀಡುವ ಕಾಮಗಾರಿ ಪ್ರಾರಂಭವಾಗಿದೆ ಎಂದರು. ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಕಳೆದ 3 ವರ್ಷಗಳಲ್ಲಿ ಚಿಕ್ಕೋಡಿ, ನಿಪ್ಪಾಣಿ, ಅಥಣಿ, ಹುಕ್ಕೇರಿ, ಸಂಕೇಶ್ವರ್, ಕಾಗ್ವಾಡ್ಗಳಲ್ಲಿ ಹೈಟೆಕ್ ಬಸ್ ನಿಲ್ದಾಣಗಳಾಗಿವೆ. ಇದರೊಂದಿಗೆ 2.41 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸದಲ್ಗ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣವಾಗಲಿದ್ದು, ಅದಕ್ಕಾಗಿ ಟೆಂಡರ್ ಪ್ರಕ್ರಿಯೆ ನಡೆದಿದೆ ಎಂದರು. 100 ಬೆಡ್ ಆಸ್ಪತ್ರೆ ಚಿಕ್ಕೋಡಿಗೆ ಕೇಂದ್ರ ಸರ್ಕಾರದಿಂದ ಮಂಜೂರಾತಿ ಸಿಕ್ಕಿದೆ. ಇದು ಇವತ್ತು ಬೆಳಗಾವಿಯಲ್ಲಿ ಕೂಡ ಇಲ್ಲ, 100 ಬೆಡ್ ಆಸ್ಪಿಟಲ್ ಬೆಳಗಾವಿನಲ್ಲಿ ಕೂಡ ಇಲ್ಲ. ಹೌದಲ್ಲ, ಇದು ಚಿಕ್ಕೋಡಿಗೆ 100 ಹಾಸ್ಪಿಟಲ್ ಪ್ರಯತ್ನ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಪ್ರಯತ್ನ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ನಮಗೆ ಚಿಕ್ಕೋಡಿಗೆ ಒಂದು MCH ಜಾಗ ಸಿಕ್ಕಿದೆ. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಪ್ರಪೋಸಲ್ ಹೋದ ಕೂಡಲೇ ನಾವು ಇದನ್ನಕ್ಕಿ ಕೇಂದ್ರ ಸರ್ಕಾರದಾಗ ಮಂಜೂರು ಮಾಡ್ಕೊಂಡು ಬರ್ತೇವೆ ಅಂತೇಳಿ ಒಂದು ನಿಶ್ಚಯ ಮಾಡಿದ್ವಿ. ಆ ಪ್ರಕಾರ ಇದಕ್ಕೆ ಈಗಾಗಲೇ ಎಸ್ಟಿಮೇಟ್ ಅನ್ನ ರೆಡಿ ಮಾಡಿದ್ದಾರೆ. ಎಸ್ಟಿಮೇಟ್ ಮೇಲೆ 20 ಕೋಟಿಗೆ, ಅದು ಈ ಒದಗಿಸಿದ್ದು 16 ಕೋಟಿ. ಈಗಾಗಲೇ CHC ಎಲ್ಲ ಸಮುದಾಯ ಆರೋಗ್ಯ ಕೇಂದ್ರ ಇತ್ತು, 30 ಬೆಡ್ ಆಸ್ಪತ್ರೆ ಇತ್ತು, ಅದನ್ನ 50 ಬೆಡ್ಗ ಹಾಸ್ಪಿಟಲ್ಗೆ ಎಕ್ಸಂಬ ಗ್ರಾಮದ ಹಾಸ್ಪಿಟಲ್ ಅನ್ನ ಮೆಲ್ದೇಜಿಗೆ ಇರಿಸಿದ್ದೀವಿ. ಮತ್ತು ಇದು ಸುಮಾರು 29 ಏನು ಪೋಸ್ಟ್ ಅನ್ನ ಆರ್ಥಿಕ ಇಲಾಖೆಯವರು ಸ್ಯಾಂಕ್ಷನ್ ಮಾಡಿದ್ದಾರೆ. ಆರ್ಥಿಕ ಇಲಾಖೆಯವರು ಇದಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಆರ್ಥಿಕ ಇಲಾಖೆಯಿಂದ ಇದನ್ನ ಸಹಮತಿ ಪಡೆದ ಮೇಲೇನೆ ಇದಕ್ಕೆ ನಾವು ಇದು ಕೊಟ್ಟಿದ್ದೆವು. ಏನು ಕೊಟ್ಟಿದ್ದೆವು ಇವತ್ತು ಚಿಕ್ಕೋಡಿ ಸದಲ್ಗ ಕ್ಷೇತ್ರದಲ್ಲಿ ಗಣೇಶ್ ಹುಕ್ಕೇರಿ MLA 4 ವರ್ಷ ಇದ್ದ, 4 ವರ್ಷ ಆದ್ಮೇಲೆ ಏನು ಹೇಳ್ತಾರಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂತ, ಇವತ್ತು ಇದನ್ನೆಲ್ಲ ಪ್ರಯತ್ನ ಮಾಡಿ ಇವತ್ತು 100 ಬೆಡ್ ಹಾಸ್ಪಿಟಲ್ ಮಂಜೂರು ಮಾಡ್ಕೊಂಡು ಬಂದರು. ಅದೇ ಪ್ರಕಾರ ಇವರು ಕೂಡ ಚಿಕ್ಕ ಎಕ್ಸಂಬದಲ್ಲಿ ಕೂಡ ನನ್ನ ಸ್ವಂತ ಗ್ರಾಮದಲ್ಲಿ ಕೂಡ ಇವತ್ತು 50 ಬೆಡ್ ಹಾಸ್ಪಿಟಲ್ ಮಂಜೂರು ಮಾಡಿದ್ದೀವಿ. ಅದು ಬೇಕಾಗುವಂಥ ಸ್ಟಾಫ್ಗಳನ್ನು ಕೂಡ ಇವತ್ತು ಕೊಡ್ತಾ ಇದೆ. ಈಗಾಗಲೇ ಚಿಕ್ಕೋಡಿಯಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಅನ್ನು ನಾವು ಮಾಡಿ ಮುಗಿಸಿದೆವು. ನಮ್ಮ ಬೇಡಿಕೆ ಇತ್ತು ಸದಲಗಾದಾಗ ಒಂದು ಕೂಡ ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗಬೇಕಂತ. ಚಿಕ್ಕೋಡಿಯಲ್ಲಿ ಸದಲಗಾದಲ್ಲಿ ಕೂಡ ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗಬೇಕಂತೇಳಿ ನಾವು ಸಾಕಷ್ಟು ಸಾರಿ ಮನವಿಗಳನ್ನು ಕೊಟ್ಟಿದ್ದು. ಆ ಮನವಿಗೆ ಅನುಗುಣವಾಗಿ ಇವತ್ತು 2.41 ಕೋಟಿ ರೂಪಾಯಿ ಟೆಂಡರ್ ಅನ್ನ ನಾವು ಇವತ್ತು ಕರೆದಿದ್ದೀವಿ. ಟೆಂಡರ್ ಕರೆದಿದ್ದೀವಿ. ಅಥಣಿ, ಹುಕ್ಕೇರಿ, ಸಂಕೇಶ್ವರ್, ಕಾಗ್ವಾಡ್ ಮತ್ತು ಲಾಸ್ಟ್ಲಿ ಸದರ್ಗ 2.41 ಕೋಟಿ. ಇವೆಲ್ಲ ಕಳೆದ 3 ವರ್ಷಗಳಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ಗಳು ಆಗ್ತಾ ಇದೆ. ಇಲ್ಲಿ ನಮ್ಮ ಕಮಿಟಿಯ ಸೂರ್ಯವಂಶಿ ಕೂಡ ಇಲ್ಲಿ ಇವತ್ತು ಇದ್ದಾರೆ. 2.41 ಕೋಟಿ ರೂಪಾಯಿ ಕನ್ಸ್ಟ್ರಕ್ಷನ್ ಆಫ್ ಹೈಟೆಕ್ ಬಸ್ ಸ್ಟ್ಯಾಂಡ್ ಎಟ್ ಸದಲ್ಗ. ಇದು 2.41 ಕೋಟಿ ಹೌದಲ್ಲ ಭೂಗತ
ಕೇಬಲ್ ಇದರಲ್ಲಿ ಕೇಬಲ್ ಹಾಕ್ತೀವಿ. ಆಮೇಲೆ ಇದಕ್ಕೆ ಮಹಾದೇವ ದೇವಸ್ಥಾನದಿಂದ ಹನುಮಾನ್ ದೇವಸ್ಥಾನವರೆಗೆ 1,43,00,000. ಆಮೇಲೆ ಬಸವ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ 93,84,000. ಒಟ್ಟಾರೆ 2,02,37,00,000 ರೂಪಾಯಿ ಇದು ಈಗಾಗಲೇ ಟೆಂಡರ್ ಆಗಿದೆ. ಜೋಗಿನ್ ಅಂತೇಳಿ ಬಂದಿದ್ದಾರೆ, ಇದು ಜೋಗಿನ್ ಕಾಂಟ್ರಾಕ್ಟರ್. ಇದು ಟೆಂಡರ್ ಕರೆದಿದ್ದೇವೆ ಅಂತ ಹೇಳೋದು ಬೇಡ, ಟೆಂಡರ್ ಕರೆದು ಈಗಾಗಲೇ ಕಾಮಗಾರಿಯನ್ನು ವಹಿಸಿದ್ದೀವಿ, ವಹಿಸಿಕೊಟ್ಟಿದ್ದೇವೆ. ಎಕ್ಸಾಂಬದಾಗ ಸುಮಾರು 445 ಮತ್ತು 280 ಮನೆಗಳಿಗೆ ಅದು ವಾಸ್ತವಿಕವಾಗಿ ನಮ್ಮ ಫಲಾನಿಗಳು ಅದನ್ನ ಇದಾಗ್ಬೇಕು, ಏನಾಗ್ಬೋದಕ್ಕೂ ಇದು ನಾವು ಸರ್ವಿಸ್ ಕನೆಕ್ಷನ್. ಆದರೂ ಕೂಡ ಇದ್ರಾಗ ಅವರ ಈ ಭಾಗದಾಗ ಮಳೆ ಆಗಿಲ್ಲ ಅಂತೇಳಿ ತಿಳ್ಕೊಂಡ 725 ಮನೆಗಳಿಗೆ ನಾವು ಸರ್ವಿಸ್ ಕನೆಕ್ಷನ್ ಕೊಡ್ತೀವಿ. ನಮ್ಮ ಈ ಯೋಜನೆಯಲ್ಲೇ ಕೊಡ್ತೀವಿ, ಯಾಕೆ ಯುಜಿಡಿ ಕೇಬಲ್ ಹಾಕಿ ಆ ಮನೆಗಳಿಗೆ ನಾವು ಕನೆಕ್ಷನ್ ಕೊಡ್ತೀವಿ. ಅದರಲ್ಲಿ ಒಂದು ಹುಡುಗ ಕೂಡ ಇವತ್ತು ಎಕ್ಸಂಬದವರು ಕೇಳಾಕತ್ತಿರಲ್ಲ, ಅಲ್ಲಿ ಒಂದು ದುಡ್ಡು ಕೂಡ ಅವ್ರು ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ. ಮಾಡಿನಿ ಅದನ್ನ, ಇದನ್ನ ನಾನು ಮಾಡ್ಬೇಕಂತ ಮಾಡೀನಿ. ಅದ್ರಾಗ ನಾವು ಮಾಡ್ಕೊಂಡು ಬಂದಿದ್ದೇವೆ ಅಂತ ಯಾರು ಹೇಳೋದು ಬೇಡ ಅಂತೇಳಿ, ಅದು ನಾವು ಮಾಡಿದ್ವಿ ಇವತ್ತು ಹೇಳಿ. ಏನಾಗ್ತಿದೆ ಅಂದ್ರೆ ಹಿಂದಿನ ತಾರೀಕಾಗಿ ಪತ್ರ ಕೊಡ್ತಾರ, ಏನು ಮಾಡ್ತೀವಿ. ಇನ್ನೊಂದು ಕೇಳಿದ್ರೆ ನಿಮ್ ಚಿಕ್ಕೋಡಿಗೆ ಒಂದು ಡಿಎಚ್ಒ ಆಫೀಸ್ ಸಪರೇಟ್ ಆಗಿ ಒಂದು ಡಿಎಚ್ಒ ಮಾಡ್ತಿದ್ರು, ಈಗ ಡಿಡಿಪಿಒ ಆಫೀಸ್ ಆಗೈತಿ. ಆಮೇಲೆ ನಿಮ್ಮ ಇದು ಅದು ನಮ್ಮ ಡಿಟಿಟಿಸಿ ಅದು ಕಾಲೇಜು ಕೂಡ ಚಿಕ್ಕೋಡಿಯಲ್ಲಿ ಆಯ್ತು. ಮತ್ತೆ ಕೇಂದ್ರೀಯ ವಿದ್ಯಾಲಯಕ್ಕೆ 2 ಕೋಟಿ ಹಣ ಬಿಡುಗಡೆ ಮಾಡಿ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಪತ್ರಿಕಾಗೋಷ್ಠಿಯಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ, ಪುರಸಭಾ ಅಧ್ಯಕ್ಷೆ ಆರ್ತಿ ಮುಂಡೆ, ಉಪಾಧ್ಯಕ್ಷ ಸಂದೀಪ್ ಶೇರ್ಖಾಣೆ, ಪುರಸಭಾ ಸದಸ್ಯರಾದ ಪ್ರಭಾಕರ್ ಕೋರೆ, ರಾಮಾ ಮಾನೆ, ಶ್ಯಾಮ್ ರೇವಡೆ, ಗುಲಾಬ್ ಹುಸೇನ್ ಭಗವಾನ್, ಮುದ್ದುಸರ್ ಜಮಾದಾರ್, ಶಾಬೀರ್ ಜಮಾದಾರ್, ರವಿ ಮಾಳಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಹಾಗೂ ಉಪವಿಭಾಗಾಧಿಕಾರಿ ಗೀತಾ ಕೌಜಲ್ಗಿ, ತಹಸೀಲ್ದಾರ್ ಕುಲಕರ್ಣಿ, ಸಾರಿಗೆ ಅಧಿಕಾರಿಗಳು, ಕೆಪಿಟಿಸಿಎಲ್ ಅಧಿಕಾರಿಗಳು ಉಪಸ್ಥಿತರಿದ್ದರು.